ಸ್ನೇಹಿತರೆ ನಮಸ್ಕಾರ. ಕನ್ನಡದ ಮೂಲಕ ಮನದಲ್ಲಿ ಯೋಚಿಸಿದ್ದೆಲ್ಲವನ್ನು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಸಂಪೂರ್ಣವಾಗಿ ಕಲಿಯಲು ಈ ವಿಡಿಯೋಗಳ ಮೂಲಕ ಶುಭಾರಂಭ ಮಾಡೋಣ. ನಾವು ಯಾವುದೇ ಭಾಷೆಯನ್ನು ಸಂಪೂರ್ಣವಾಗಿ ಕಲಿಯಲು ನಮ್ಮ ಮಾತೃಭಾಷೆಯ ಸಂಪೂರ್ಣವಾದ ಜ್ಞಾನ ನಮ್ಮಲ್ಲಿ ಇರಬೇಕು. ಯಾಕೆಂದರೆ ಯಾವುದೇ ಭಾಷೆಯನ್ನು ನಾವು ಕಲಿತರೂ ನಾವು ನಮ್ಮ ಮಾತೃಭಾಷೆಯಲ್ಲಿಯೇ ಯೋಚಿಸಿ ನಂತರ ಆ ಹೊಸ ಭಾಷೆಯಲ್ಲಿ ಉತ್ತರಿಸುತ್ತೇವೆ. ಹೀಗಾಗಿ ನಾವು ಇಂಗ್ಲಿಷ್ ಅಥವಾ ಹಿಂದಿಯನ್ನು ಸರಿಯಾಗಿ ಮತ್ತು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಮಾತಾಡಬೇಕೆಂದರೆ ನಮ್ಮ ಮಾತೃಭಾಷೆಯನ್ನು ಹಾಗೂ ನಾವು ಯೋಚಿಸಿ ಉತ್ತರಿಸಬೇಕೆಂದಿರುವ ವಾಕ್ಯಗಳ ಅರ್ಥವನ್ನು ಸರಿಯಾಗಿ ಹಾಗೂ ಸಂಪೂರ್ಣವಾಗಿ ತಿಳಿದುಕೊಳ್ಳುವುದನ್ನು ನಾವು ಕನ್ನಡದಲ್ಲಿ ಮೊದಲು ಅರಿತರೆ ಇಂಗ್ಲಿಷ್ ಅಥವಾ ಹಿಂದಿ ಭಾಷೆ ಅಥವಾ ಬೇರೆ ಯಾವುದೇ ಭಾಷೆಯನ್ನು ಕಲಿತು ಸರಿಯಾದ ಅರ್ಥವನ್ನು ಮನದಲ್ಲಿ ಯೋಚಿಸಿ ಅವರ ಭಾಷೆಯಲ್ಲೇ ತಪ್ಪಿಲ್ಲದೆ ಮಾತಾಡುವ ಕಲೆಯನ್ನು ನಾವು ಕರಗತ ಮಾಡಿಕೊಳ್ಳಬಹುದಾಗಿದೆ. ಈ ಕಾರಣದಿಂದ ನನ್ನ ಸುಮಾರು ವರ್ಷಗಳ ಪರಿಶ್ರಮದಿಂದ ಸಂಗ್ರಹಿಸಿರುವ ವಿಷಯಗಳನ್ನು ಕನ್ನಡ, ಇಂಗ್ಲಿಷ್ ಹಾಗೂ ಹಿಂದಿ ಉಚ್ಚಾರಣೆಗಳನ್ನು ಸಹ ಕನ್ನಡದ ಅಕ್ಷರದಲ್ಲಿ ಚಾರ್ಟುಗಳ ಮೂಲಕ ಬರೆದು ಅವುಗಳ ವಿಡಿಯೋಗಳನ್ನು ಮಾಡಿ ತಮಗೆ ತಲುಪಿಸುವುದರ ಮೂಲಕ ನನ್ನ ಮಾತೃಭಾಷೆ ಕನ್ನಡದ ಸೇವೆಯಲ್ಲಿ ಸಂತೋಷ ನಾನು ಕಾಣುತ್ತಿರುವೆ. ನನ್ನ ಈ ಪ್ರಯತ್ನದ ಮೂಲಕ ವಿಶಾಲವಾದ ನಮ್ಮ ಕನ್ನಡವನ್ನು ನಾವೇ ಕಾಲಕ್ಕನುಸಾರವಾಗಿ ಏಕವಚನ ಬಹುವಚನಗಳಿಗನುಸಾರವಾಗಿ ಎಲ್ಲ ಕ್ರಿಯಾಪದಗಳನ್ನು ಅರಿತು ಎಲ್ಲ ಸರ್ವನಾಮಗಳಿಗನುಸಾರವಾಗಿ ಸಂಪೂರ್ಣವಾಗಿ ಕಲಿಯುವುದರ ಜೊತೆಗೆ ನಾವು ಏನೆಲ್ಲ ಯೋಚಿಸಬಲ್ಲೆವೋ ಅಂತಹ ಎಲ್ಲ ವಾಕ್ಯಗಳನ್ನು ವ್ಯಾಕರಣಬದ್ಧವಾಗಿ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಸರಿಯಾಗಿ ಸಂಪೂರ್ಣವಾಗಿ ಕನ್ನಡದ ಮೂಲಕವೇ ಕಲಿಯಬಹುದಾಗಿದೆ. ಜೊತೆಗೆ ಕನ್ನಡಿಗರಾದ ನಾವು ಇಂಗ್ಲಿಷ್ ಮತ್ತು ಹಿಂದಿಯನ್ನು ಕಲಿಯುವುದರ ಜೊತೆಗೆ ಇಂಗ್ಲಿಷ್ ಮತ್ತು ಹಿಂದಿಯ ಜನರಿಗೂ ಸಹ ನಮ್ಮ ಕನ್ನಡವನ್ನು ಕಲಿಯಲು ಅನುಕೂಲವಾಗುವಂತೆ ಎಲ್ಲ ಕನ್ನಡದ ವಾಕ್ಯಗಳ ಉಚ್ಚಾರಣೆಯನ್ನೂ ಸಹ ಇಂಗ್ಲಿಷ್ ಮತ್ತು ಹಿಂದಿ ಅಕ್ಷರಗಳಲ್ಲೂ ಬರೆದಿರುವೆ. ನಮ್ಮ ಭಾಷೆ ಕನ್ನಡವೂ ಸಹ ಹಿಂದಿ ಮತ್ತು ಇಂಗ್ಲಿಷ್ಗಳಂತೆ ಜಾಗತಿಕ ಮಟ್ಟದಲ್ಲಿ ಜನಪ್ರಿಯತೆಯನ್ನು ಹೊಂದಲಿ. ಈ ವಿಡಿಯೋದಲ್ಲಿ ನಾನು ತಯಾರಿಸಿ ಹಾಕಿರುವ ಚಾರ್ಟುಗಳಲ್ಲಿ ಕೇವಲ ಒಂದೇ ಒಂದು ನಾನು ಎಂಬ ಸರ್ವನಾಮವನ್ನು ಮತ್ತು ಕೇವಲ ಒಂದೇ ಒಂದು ಹಾಡು ಎಂಬ ಕ್ರಿಯಾಪದದೊಂದಿಗೆ ಜೋಡಿಸಿದರೆ ನಾವು ಕನಿಷ್ಠ ಪಕ್ಷ ಎಷ್ಟೆಲ್ಲ ವಾಕ್ಯಗಳನ್ನು ಕಾಲಕ್ಕನುಸಾರವಾಗಿ ರಚಿಸಬಹುದು ಎಂಬುದನ್ನು ತೋರಿಸಿರುತ್ತೇನೆ. ನಿಮಗೆಲ್ಲ ನಾನು ಈಗಾಗಲೇ ಅಭ್ಯಸಿಸಿ ಇಂಗ್ಲಿಷ್ ಮತ್ತು ಹಿಂದಿ ವಾಕ್ಯಗಳನ್ನು ಕೂಡಿಸಿರುವ ಕನ್ನಡದ ವಾಕ್ಯಗಳ ಒಟ್ಟು ಸಂಖ್ಯೆ 168. ಅಂತಹ ಕನ್ನಡ ವಾಕ್ಯಗಳ ಸಂಗ್ರಹವನ್ನು ಇದೇ ವಿಡಿಯೋದಲ್ಲಿ ತಮಗಾಗಿ ತೋರಿಸಿರುವೆ. ಇನ್ನು ಉಳಿದಿರುವ ವಾಕ್ಯಗಳ ಇಂಗ್ಲಿಷ್ ಮತ್ತು ಹಿಂದಿ ವಾಕ್ಯಗಳನ್ನು ಬರೆದ ನಂತರ ತಿಳಿಸುತ್ತಾ ಹೋಗುವೆ. ಹೀಗಾಗಿ ಕನ್ನಡ ಸಂಪೂರ್ಣ ಅರಿಯಿರಿ ಮತ್ತು ಕನ್ನಡ ಕಲಿಸಿರಿ. ನಾನು ಈಗಾಗಲೇ ತಯಾರಿಸುವ ಅಂತಹ ವಾಕ್ಯಗಳನ್ನು ಹೇಗೆ ತಯಾರಿಸಿರುವೆನೆಂದರೆ ಸಕಾರಾತ್ಮಕ ವಾಕ್ಯಗಳು, ಪ್ರಶ್ನಾರ್ಥಕ ವಾಕ್ಯಗಳು, ನಕಾರಾತ್ಮಕ ವಾಕ್ಯಗಳು ಮತ್ತು ನಕಾರಾತ್ಮಕದಲ್ಲಿ ಪ್ರಶ್ನಾರ್ಥಕ ವಾಕ್ಯಗಳು, ಜೊತೆಗೆ ವರ್ತಮಾನದ ಕಾಲದ ವಾಕ್ಯಗಳು, ಭೂತಕಾಲದ ವಾಕ್ಯಗಳು ಮತ್ತು ಭವಿಷ್ಯತ್ ಕಾಲದ ವಾಕ್ಯಗಳು ಈ ರೀತಿಯ ಕ್ರಮದಲ್ಲಿ ಹೊಂದಿಸಿ ಬರೆದಿರುವೆ. ಅಂದರೆ ನಾವು ಒಂದು ವಾಕ್ಯವನ್ನು
ಯಾವೆಲ್ಲ ಪ್ರಕಾರವಾಗಿ ಯೋಚಿಸಿ ರಚಿಸಬಹುದೋ ಅವೆಲ್ಲ ರೀತಿಯಲ್ಲಿಯೂ ಸಹ ವಾಕ್ಯ ರಚನೆ ಮಾಡಿ ತೋರಿಸಿವೆ. ಇಂಥ ಎಲ್ಲ ವಾಕ್ಯಗಳಿಗೆ ಇಂಗ್ಲಿಷ್ ಹಾಗೂ ಹಿಂದಿಯಲ್ಲಿ ಸರಿಯಾದ ಅರ್ಥ ಹೊಂದಿರುವ ಹಾಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ವಿಡಿಯೋಗಳನ್ನು ಮಾಡಿ ಹಾಕುತ್ತಾ ತಮಗೆ ತೋರಿಸುತ್ತಾ ಹೋಗುವವನಿದ್ದೇನೆ. ಇನ್ನು ಇವು ಕೇವಲ ವಿದ್ಯಾರ್ಥಿ ವೃಂದಕ್ಕೆ ಮಾತ್ರವಲ್ಲದೆ ಇಂಗ್ಲಿಷ್ ಹಾಗೂ ಹಿಂದಿ ಕಲಿಯುವ ಕನ್ನಡಿಗರಿಗೆ, ಜೊತೆಗೆ ಕನ್ನಡ ಕಲಿಯ ಬಯಸುವ ಇಂಗ್ಲಿಷ್ ಹಿಂದಿ ಭಾಷಿಗರಿಗೂ ಸಹ ತುಂಬಾ ಉಪಯುಕ್ತವಾಗುತ್ತದೆ. ಕನ್ನಡದ ಕ್ರಿಯಾಪದಗಳನ್ನು ಅಲ್ಲಲ್ಲಿ ಪ್ರಾಸಬದ್ಧವಾಗಿ ಬಳಸುತ್ತಾ ಕನ್ನಡ ಸಂಪೂರ್ಣ ಕಲಿಸುತ್ತಾ ಉತ್ಸಾಹದಿಂದ ಕಲಿಯಲು ಅನುಕೂಲ ಮಾಡುತ್ತಾ ಸಾಗುವೆ. ಕ್ರಿಯಾಪದ ಉದಾಹರಣೆಗಳು ಪ್ರಾಸಬದ್ಧವಾದವುಗಳು. ಉದಾಹರಣೆಗೆ ಸಾಕು, ಹಾಕು, ಜೀಕು, ದೂಕು, ಸೋಕು, ಕಕ್ಕು, ಇಕ್ಕು, ತಿಕ್ಕು, ಹಿಕ್ಕು, ಮುಕ್ಕು, ಹೆಕ್ಕು, ವಕ್ಕು. ನಗು, ಬಾಗು, ಸಾಗು, ಸಿಗು, ಬೀಗು, ಕೂಗು, ತೂಗು, ಏಗು, ಡೇಗು, ರೇಗು, ಹೋಗು. ಹತ್ತು, ಕಿತ್ತು, ಬಿತ್ತು, ಸುತ್ತು, ಮುತ್ತು, ಎತ್ತು, ಕೆತ್ತು, ಮೆತ್ತು, ಒತ್ತು. ಕನ್ನಡದ ಸೊಗಡು ಸೊಬಗು ತುಂಬಿರುವುದು ಉತ್ತರ ಕರ್ನಾಟಕದ ಅಪ್ಪಟ ಕನ್ನಡ ಪದಗಳಲ್ಲಿ ಹೀಗಿರುವುದರಿಂದ ಹೆಚ್ಚೆಚ್ಚಾಗಿ ಉತ್ತರ ಕನ್ನಡದ ಜಾಸ್ತಿ ಒತ್ತು ಕೊಡಲು ಪ್ರಯತ್ನಿಸುತ್ತಾ ಸಾಗುವೆ. ಈ ನಿಮ್ಮ ಅಪ್ಪಟ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಬೆಂಬಲವನ್ನು ನನ್ನೆಲ್ಲ ವಿಡಿಯೋಗಳನ್ನು ಪೂರಾ ನೋಡುತ್ತಾ ತಮ್ಮಲ್ಲಿರುವ ಪ್ರತಿ ಮಕ್ಕಳಿಗೂ ತಮ್ಮೆಲ್ಲ ಆತ್ಮೀಯರಿಗೂ ಕಳಿಸುತ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುತ್ತಾ ಸಹಕಾರ ತೋರಿಸುತ್ತಾ ಇರ್ರಿ. ವಂದನೆಗಳು. ಸಂಜೀವ್ ಕುಮಾರ್ ವಸಂತ ಜೋಗುಳ್, ಯಾಲಕ್ಕಿ ನಗರಿ, ಹಾವೇರಿ, ಕರ್ನಾಟಕ. ಧನ್ಯವಾದಗಳು. ಲರ್ನ್ ಅಂಡ್ ಟೀಚ್, ಕಲಿಯಿರಿ ಮತ್ತು ಕಲಿಸಿರಿ. सीखना और सिखाना. ಕನ್ನಡ ಸೆಂಟೆನ್ಸ್ ಕಂಜುಗೇಷನ್ಸ್, ಕನ್ನಡ ವಾಕ್ಯಮಾಲೆಗಳು, ಕನ್ನಡ ವಾಕ್ಯ ಸಂಯೋಗಗಳು. ಕ್ರಿಯೇಟೆಡ್ ಬೈ ಸಂಜೀವ್ ಜೋಗುಳ್, ಹಾವೇರಿ, ಕರ್ನಾಟಕ. ಕನ್ನಡ ಸೆಂಟೆನ್ಸಸ್. ನಾನು ಹಾಡುತ್ತೇನೆ, ನಾನು ಹಾಡಿದೆನು, ನಾನು ಹಾಡುವೆನು. ನಾನು ಹಾಡುತ್ತೇನಾ, ನಾನು ಹಾಡಿದೆನಾ, ನಾನು ಹಾಡುವೆನಾ. ನಾನು ಹಾಡೋದಿಲ್ಲ, ನಾನು ಹಾಡಲಿಲ್ಲ, ನಾನು ಹಾಡುವುದಿಲ್ಲ. ನಾನು ಹಾಡೋದಿಲ್ಲವಾ, ನಾನು ಹಾಡಲಿಲ್ಲವಾ, ನಾನು ಹಾಡುವುದಿಲ್ಲವಾ. ನಾನು ಹಾಡುತ್ತಾ ಇದ್ದೇನೆ, ನಾನು ಹಾಡುತ್ತಾ ಇದ್ದೆನು, ನಾನು ಹಾಡುತ್ತಾ ಇರುವೆನು. ನಾನು ಹಾಡುತ್ತಾ ಇದ್ದೇನಾ, ನಾನು ಹಾಡುತ್ತಾ ಇದ್ದೆನಾ, ನಾನು ಹಾಡುತ್ತಾ ಇರುವೆನಾ. ನಾನು ಹಾಡುತ್ತಾ ಇಲ್ಲ, ನಾನು ಹಾಡುತ್ತಾ ಇರಲಿಲ್ಲ ಅಥವಾ ಇದ್ದಿಲ್ಲ. ನಾನು ಹಾಡುತ್ತಾ ಇರುವುದಿಲ್ಲ. ನಾನು ಹಾಡುತ್ತಾ ಇಲ್ಲವಾ, ನಾನು ಹಾಡುತ್ತಾ ಇರಲಿಲ್ಲವಾ ಅಥವಾ ನಾನು ಹಾಡುತ್ತಾ ಇದ್ದಿಲ್ಲವಾ. ನಾನು ಹಾಡುತ್ತಾ ಇರುವುದಿಲ್ಲವಾ. ನಾನು ಹಾಡಿದ್ದೇನೆ, ನಾನು ಹಾಡಿದ್ದೆನು, ನಾನು ಹಾಡಿರುವೆನು. ನಾನು ಹಾಡಿದ್ದೇನಾ, ನಾನು ಹಾಡಿದ್ದೆನಾ, ನಾನು ಹಾಡಿರುವೆನಾ. ನಾನು ಹಾಡಿಲ್ಲ, ನಾನು ಹಾಡಿರಲಿಲ್ಲ, ನಾನು ಹಾಡಿದ್ದಿಲ್ಲ, ನಾನು ಹಾಡಿರುವುದಿಲ್ಲ. ನಾನು ಹಾಡಿಲ್ಲವಾ,
ನಾನು ಹಾಡಿರಲಿಲ್ಲವಾ, ನಾನು ಹಾಡಿದ್ದಿಲ್ಲವಾ, ನಾನು ಹಾಡಿರುವುದಿಲ್ಲವಾ, ನಾನು ಹಾಡುತ್ತಿರುತ್ತಾ ಇದ್ದೇನೆ, ನಾನು ಹಾಡುತ್ತಲೇ ಇದ್ದೇನೆ, ನಾನು ಹಾಡುತ್ತಿರುತ್ತಾ ಇದ್ದೆನು, ನಾನು ಹಾಡುತ್ತಲೇ ಇದ್ದೆನು, ನಾನು ಹಾಡುತ್ತಿರುತ್ತಾ ಇರುವೆನು, ನಾನು ಹಾಡುತ್ತಲೇ ಇರುವೆನು, ನಾನು ಹಾಡುತ್ತಿರುತ್ತಾ ಇದ್ದೇನಾ, ನಾನು ಹಾಡುತ್ತಲೇ ಇದ್ದೇನಾ, ನಾನು ಹಾಡುತ್ತಿರುತ್ತಾ ಇದ್ದೆನಾ, ನಾನು ಹಾಡುತ್ತಲೇ ಇದ್ದೆನಾ, ನಾನು ಹಾಡುತ್ತಿರುತ್ತಾ ಇರುವೆನಾ, ನಾನು ಹಾಡುತ್ತಲೇ ಇರುವೆನಾ, ನಾನು ಹಾಡುತ್ತಿರುತ್ತಾ ಇಲ್ಲ, ನಾನು ಹಾಡುತ್ತಲೇ ಇಲ್ಲ, ನಾನು ಹಾಡುತ್ತಿರುತ್ತಾ ಇರಲಿಲ್ಲ ಇದ್ದಿಲ್ಲ, ನಾನು ಹಾಡುತ್ತಲೇ ಇರಲಿಲ್ಲ ಇದ್ದಿಲ್ಲ, ನಾನು ಹಾಡುತ್ತಿರುತ್ತಾ ಇರುವುದಿಲ್ಲ, ನಾನು ಹಾಡುತ್ತಲೇ ಇರುವುದಿಲ್ಲ, ನಾನು ಹಾಡುತ್ತಿರುತ್ತಾ ಇಲ್ಲವಾ, ನಾನು ಹಾಡುತ್ತಲೇ ಇಲ್ಲವಾ, ನಾನು ಹಾಡುತ್ತಿರುತ್ತಾ ಇರಲಿಲ್ಲವಾ ಇದ್ದಿಲ್ಲವಾ, ನಾನು ಹಾಡುತ್ತಲೇ ಇರಲಿಲ್ಲವಾ ಇದ್ದಿಲ್ಲವಾ, ನಾನು ಹಾಡುತ್ತಿರುತ್ತಾ ಇರುವುದಿಲ್ಲವಾ, ನಾನು ಹಾಡುತ್ತಲೇ ಇರುವುದಿಲ್ಲವಾ, ನಾನು ಹಾಡಲಿದ್ದೇನೆ, ನಾನು ಹಾಡಲಿದ್ದೆನು, ನಾನು ಹಾಡಲಿರುವೆನು, ನಾನು ಹಾಡಲಿದ್ದೇನಾ, ನಾನು ಹಾಡಲಿದ್ದೆನಾ, ನಾನು ಹಾಡಲಿರುವೆನಾ, ನಾನು ಹಾಡಲಿರುತ್ತಿಲ್ಲ, ನಾನು ಹಾಡಲಿದ್ದಿಲ್ಲ, ನಾನು ಹಾಡಲಿರುವುದಿಲ್ಲ, ನಾನು ಹಾಡಲಿರುತ್ತಿಲ್ಲವಾ, ನಾನು ಹಾಡಲಿದ್ದಿಲ್ಲವಾ, ನಾನು ಹಾಡಲಿರುವುದಿಲ್ಲವಾ, ನಾನು ಹಾಡಲಿದ್ದೇನೆ, ನಾನು ಹಾಡಲಿದ್ದೆನು, ನಾನು ಹಾಡಲಿರುವೆನು, ನಾನು ಹಾಡಲಿದ್ದೇನಾ, ನಾನು ಹಾಡಲಿದ್ದೆನಾ, ನಾನು ಹಾಡಲಿರುವೆನಾ, ನಾನು ಹಾಡಲಿರುತ್ತಿಲ್ಲ, ನಾನು ಹಾಡಲಿದ್ದಿಲ್ಲ, ನಾನು ಹಾಡಲಿರುವುದಿಲ್ಲ, ನಾನು ಹಾಡಲಿರುತ್ತಿಲ್ಲವಾ, ನಾನು ಹಾಡಲಿದ್ದಿಲ್ಲವಾ, ನಾನು ಹಾಡಲಿರುವುದಿಲ್ಲವಾ, ನನಗೆ ಹಾಡೋದಿದೆ, ನನಗೆ ಹಾಡೋದಿತ್ತು, ನನಗೆ ಹಾಡೋದಿರುವುದು, ನನಗೆ ಹಾಡೋದಿದೆಯಾ, ನನಗೆ ಹಾಡೋದಿತ್ತ, ನನಗೆ ಹಾಡೋದಿರುವುದ, ನನಗೆ ಹಾಡೋದಿಲ್ಲ, ನನಗೆ ಹಾಡೋದಿರಲಿಲ್ಲ, ನನಗೆ ಹಾಡೋದಿರುವುದಿಲ್ಲ, ನನಗೆ ಹಾಡೋದಿಲ್ಲವಾ, ನನಗೆ ಹಾಡೋದಿರಲಿಲ್ಲವಾ, ನನಗೆ ಹಾಡೋದಿರುವುದಿಲ್ಲವಾ, ನಾನು ಹಾಡಬೇಕಾಗಿದೆ, ನಾನು ಹಾಡಬೇಕಾಗಿತ್ತು, ನಾನು ಹಾಡಬೇಕಾಗುವುದು, ನಾನು ಹಾಡಬೇಕಾಗಿದೆಯಾ, ನಾನು ಹಾಡಬೇಕಾಗಿತ್ತ, ನಾನು ಹಾಡಬೇಕಾಗುವುದಾ, ನಾನು ಹಾಡಬೇಕಾಗಿಲ್ಲ, ನಾನು ಹಾಡಬೇಕಾಗಿರಲಿಲ್ಲ, ನಾನು ಹಾಡಬೇಕಾಗುವುದಿಲ್ಲ, ನಾನು ಹಾಡಬೇಕಾಗಿಲ್ಲವಾ, ನಾನು ಹಾಡಬೇಕಾಗಿರಲಿಲ್ಲವಾ, ನಾನು ಹಾಡಬೇಕಾಗುವುದಿಲ್ಲವಾ, ನಾನು ಹಾಡಬೇಕಾಗಿದೆ, ನಾನು ಹಾಡಬೇಕಾಗಿತ್ತು,
ನಾನು ಹಾಡಬೇಕಾಗುವುದು. ನಾನು ಹಾಡಬೇಕಾಗಿದೆಯಾ? ನಾನು ಹಾಡಬೇಕಾಗಿತ್ತಾ? ನಾನು ಹಾಡಬೇಕಾಗುವುದಾ? ನಾನು ಹಾಡಬೇಕಾಗಿಲ್ಲ. ನಾನು ಹಾಡಬೇಕಾಗಿರಲಿಲ್ಲ. ನಾನು ಹಾಡಬೇಕಾಗುವುದಿಲ್ಲ. ನಾನು ಹಾಡಬೇಕಾಗಿಲ್ಲವಾ? ನಾನು ಹಾಡಬೇಕಾಗಿರಲಿಲ್ಲವಾ? ನಾನು ಹಾಡಬೇಕಾಗುವುದಿಲ್ಲವಾ? ನನಗೆ ಹಾಡಲೇಬೇಕಾಗಿದೆ. ನನಗೆ ಹಾಡಲೇಬೇಕಾಗಿತ್ತು. ನನಗೆ ಹಾಡಲೇಬೇಕಾಗುವುದು. ನನಗೆ ಹಾಡಲೇಬೇಕಾಗಿದೆಯಾ? ನನಗೆ ಹಾಡಲೇಬೇಕಾಗಿತ್ತಾ? ನನಗೆ ಹಾಡಲೇಬೇಕಾಗುವುದಾ? ನನಗೆ ಹಾಡಲೇಬೇಕಾಗಿಲ್ಲ. ನನಗೆ ಹಾಡಲೇಬೇಕಾಗಿರಲಿಲ್ಲ. ನನಗೆ ಹಾಡಬೇಕಾಗುವುದಿಲ್ಲ. ನನಗೆ ಹಾಡಲೇಬೇಕಾಗಿಲ್ಲವಾ? ನನಗೆ ಹಾಡಲೇಬೇಕಾಗಿರಲಿಲ್ಲವಾ? ನನಗೆ ಹಾಡಲೇಬೇಕಾಗುವುದಿಲ್ಲವಾ? ನಾನು ಹಾಡಬಯಸುತ್ತೇನೆ. ನಾನು ಹಾಡಬಯಸಿದೆನು. ನಾನು ಹಾಡಬಯಸುವೆನು. ನಾನು ಹಾಡಬಯಸುತ್ತೇನಾ? ನಾನು ಹಾಡಬಯಸಿದೆನಾ? ನಾನು ಹಾಡಬಯಸುವೆನಾ? ನಾನು ಹಾಡಬಯಸೋದಿಲ್ಲ. ನಾನು ಹಾಡಬಯಸಲಿಲ್ಲ. ನಾನು ಹಾಡಬಯಸುವುದಿಲ್ಲ. ನಾನು ಹಾಡಬಯಸೋದಿಲ್ಲವಾ? ನಾನು ಹಾಡಬಯಸಲಿಲ್ಲವಾ? ನಾನು ಹಾಡಬಯಸುವುದಿಲ್ಲವಾ? ನಾನು ಹಾಡಲಾರಂಭಿಸುತ್ತೇನೆ. ನಾನು ಹಾಡಲಾರಂಭಿಸಿದೆನು. ನಾನು ಹಾಡಲಾರಂಭಿಸುವೆನು. ನಾನು ಹಾಡಲಾರಂಭಿಸುತ್ತೇನಾ? ನಾನು ಹಾಡಲಾರಂಭಿಸಿದೆನಾ? ನಾನು ಹಾಡಲಾರಂಭಿಸುವೆನಾ? ನಾನು ಹಾಡಲಾರಂಭಿಸೋದಿಲ್ಲ. ನಾನು ಹಾಡಲಾರಂಭಿಸಲಿಲ್ಲ. ನಾನು ಹಾಡಲಾರಂಭಿಸುವುದಿಲ್ಲ. ನಾನು ಹಾಡಲಾರಂಭಿಸೋದಿಲ್ಲವಾ? ನಾನು ಹಾಡಲಾರಂಭಿಸಲಿಲ್ಲವಾ? ನಾನು ಹಾಡಲಾರಂಭಿಸುವುದಿಲ್ಲವಾ? ನಾನು ಹಾಡಬಹುದು. ನಾನು ಹಾಡಬಹುದಿತ್ತು. ನಾನು ಹಾಡಿರಬಹುದು. ನಾನು ಹಾಡಿ ಮುಗಿಸಿರಬಹುದು. ನಾನು ಹಾಡಬಹುದಾ? ನಾನು ಹಾಡಬಹುದಿತ್ತಾ? ನಾನು ಹಾಡಿರಬಹುದಾ? ನಾನು ಹಾಡಿ ಮುಗಿಸಿರಬಹುದಾ? ನಾನು ಹಾಡಲಿಕ್ಕಿಲ್ಲ. ನಾನು ಹಾಡಲಿಕ್ಕಿರಲಿಲ್ಲ. ನಾನು ಹಾಡಿರಲಿಕ್ಕಿಲ್ಲ. ನಾನು ಹಾಡಲಿಕ್ಕಿಲ್ಲವಾ? ನಾನು ಹಾಡಲಿಕ್ಕಿರಲಿಲ್ಲವಾ? ನಾನು ಹಾಡಿರಲಿಕ್ಕಿಲ್ಲವಾ? ನಾನು ಹಾಡಬಲ್ಲೆನು. ನಾನು ಹಾಡಬಲ್ಲವನಾದೆನು. ನಾನು ಹಾಡಬಲ್ಲವನಾಗಿರುವೆನು. ನಾನು ಹಾಡಬಲ್ಲೆನಾ? ನಾನು ಹಾಡಬಲ್ಲವನಾದೆನಾ? ನಾನು ಹಾಡಬಲ್ಲವನಾಗಿರುವೆನಾ? ನಾನು ಹಾಡಲಾರೆನು. ನಾನು ಹಾಡಲಾರದವನಾದೆನು. ನಾನು ಹಾಡಲಾರದವನಾಗಿರುವೆನು.
ನಾನು ಹಾಡಲಾರೆನು ನಾನು ಹಾಡಲಾರೆನಾ ನಾನು ಹಾಡಲಾರದವನಾದೆನಾ ನಾನು ಹಾಡಲಾರದವನಾಗಿರುವೆನಾ ಪ್ಲೀಸ್ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮರೆಯದೆ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಧನ್ಯವಾದಗಳು ಥ್ಯಾಂಕ್ಸ್ ಧನ್ಯವಾದ ಪ್ಲೀಸ್ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮರೆಯದೆ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಧನ್ಯವಾದಗಳು ಥ್ಯಾಂಕ್ಸ್ ಧನ್ಯವಾದ